ಎಲ್ರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಸೊ ಇವತ್ತು ನಾವು ಆಚೆ ಹೋಗಿದ್ವಿ, ಅಲ್ಲೇ ನಮ್ಮ ಪರಿಚಯಸ್ಥರ ಮನೆ ಹತ್ರ ಹೋಗಿದ್ವಿ. ಅವ್ರ ಮನೇಲಿ ತುಂಬಾ ಬೆಕ್ಕಿದ್ವು, ಸುಮಾರು ಒಂದು 7-8 ಬೆಕ್ಕಿತ್ತು. ನಮ್ಮ ಪಾಪ ಅಂತ ಬೆಕ್ಕು ನೋಡ್ತಾನೆ ಕೂತಿದ್ದ. ಬೆಕ್ಕುಳ ಹತ್ರ ಹೋಗಬೇಕು, ಅದ್ರ ಹತ್ರ ಆಟ ಆಡಬೇಕು ಅಂತಲೇ ಹೇಳ್ತಾ ಇದ್ದ. ಸೊ ಅವನನ್ನು ಕರ್ಕೊಂಡು ಹೋಗ್ಬಿಟ್ಟು ಬೆಕ್ಕುಗಳ ಜೊತೆ ಎಲ್ಲ ಆಟ ಆಡ್ಸ್ಕೊಂಡು ಬಂದಿದ್ದಾಯಿತು. ಇದು ನೋಡಿ ಕಾಫಿ ಬೀಜ, ಇದು ಕಾಯಿ. ಹಣ್ಣಾದ್ಮೇಲೆ ಅದು ರೆಡ್ ಕಲರ್ ಆಗುತ್ತೆ. ಸೊ ಇದು ಕಾಯಿ ಅಷ್ಟೇ, ಹಣ್ಣಾದ್ಮೇಲೆ ಅದು ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ ನೋಡಿ. ಹಣ್ಣಾದ್ಮೇಲೆ ಅದು ಈ ಥರ ಇರುತ್ತೆ, ಸುಮಾರು ಬಿಟ್ಟಿರುತ್ತೆ. ಬಟ್ ಇಲ್ಲೆಲ್ಲ ಕಾಫಿ ಕೊಯ್ದುಬಿಟ್ಟಿದ್ದಾರೆ, ಹಾಗಾಗಿ ಅದಷ್ಟೇ ಇದ್ದಿದ್ದು. ನಮ್ಮ ಪಾಪು ಕಾಫಿ ಬೀಜನೇ ತಿನ್ನೋಣ ಅಂದ್ಕೊಂಡ್ಬಿಟ್ಟು ನನಗೆ ಅದೇ ಬೇಕು ಅಂತ ಹಠ ಮಾಡ್ತಿದ್ದ. ಅವನಿಗೋಸ್ಕರ ಒಂದು ಕಾಫಿ ಬೀಜ ಕಿತ್ಕೊಂಡು ತೋರಿಸ್ಬಿಟ್ಟು ಆಮೇಲೆ ಅಲ್ಲಿಂದ ಅವನು ಕರ್ಕೊಂಡು ಬಂದಿದ್ದು.